ಪಾರ್ವತಿಗೆ ಗಂಡ ಶಂಕರನ ಗೊರಕೆ ಸದ್ದು ಅಂದ್ರೆ ಆಗಲ್ಲ. ಯಾವಾಗ ನೋಡಿದ್ರೂ ಗಂಡ ಗೊರಕೆ ಹೊಡಿತಾನೆ ಇದ್ದ. ಇದರಿಂದಾಗಿ ಪಾರ್ವತಿಗೆ ಸರಿಯಾಗಿ ನಿದ್ರೆ ಬರ್ತಾ ಇರ್ಲಿಲ್ಲ. ಅಲ್ಲ ರೀ, ದಿನ ರಾತ್ರಿ ನಿದ್ದೆ ಮಾಡುವಾಗ ಗೊರಕೆ ಹೊಡಿತೀರಾ? ನಂಗೆ ಶಬ್ದ ಕೇಳಿ ಕೇಳಿ ಸಾಕಾಗೋಗಿದೆ. ಯಾವುದೋ ಹೆಗ್ಗಣ ಸುರಂಗ ಕೊರಿಯೋ ತರ ಸೌಂಡ್ ಬರುತ್ತೆ. ನಾವು ಮದುವೆಯಾಗಿ 1 ವರ್ಷ ಆಗಿದೆ. ಈ 1 ವರ್ಷದಲ್ಲಿ ನಾನು ಒಂದು ದಿನಾನೂ ನೆಮ್ಮದಿಯಾಗಿ ನಿದ್ರೆ ಮಾಡೋಕೆ ಆಗ್ಲಿಲ್ಲ. ರಾತ್ರಿ ನಿದ್ರೆ ಬರ್ತಾ ಇಲ್ಲ ಅಂತ ಮಧ್ಯಾಹ್ನ ನಿದ್ರೆ ಮಾಡ್ತಾ ಇದ್ದೀನಿ. ಅಲ್ವೇ, ನಾನೇನ್ ಮಾಡ್ಲಿ? ನಾನು ಗೊರಕೆ ಹೊಡಿತಾ ಇದ್ದೀನೋ ಇಲ್ಲೋ ಅಂತ ನನಗೆ ಗೊತ್ತೇ ಆಗಲ್ಲ. ಜೋರು ನಿದ್ರೆ ಬಂದುಬಿಡುತ್ತೆ. ಏನ್ ಮಾಡೋದು? ಹೀಗೆ ಪ್ರತಿದಿನ ಶಂಕರ ನಿದ್ರೆ ಮಾಡ್ತಾನೆ ಇದ್ದ, ಗೊರಕೆ ಹೊಡಿತಾನೆ ಇದ್ದ. ಪಾರ್ವತಿ ಕಣ್ಣು ಬಿಟ್ಟುಕೊಂಡು ನಿದ್ರೆ ಇಲ್ಲದೆ ಕೂರ್ಬೇಕಾಯ್ತು. ಆದ್ರೆ ಒಂದು ದಿನ ಪಾರ್ವತಿ ಒಂದು ನಿರ್ಧಾರಕ್ಕೆ ಬರ್ತಾಳೆ. ಇಲ್ಲ, ಇನ್ನು ನಾನು ಸುಮ್ನೆ ಕೂರ್ಬಾರ್ದು. ಯಾರಾದ್ರೂ ವೈದ್ಯರ ಹತ್ರ ಹೋಗಿ ಇದಕ್ಕೆ ಪರಿಹಾರ ಕೇಳಬೇಕು. ಓಹೋ ಪಾರ್ವತಮ್ಮ, ಬನ್ನಿ ಬನ್ನಿ. ಏನು ಸಮಾಚಾರ? ಎಲ್ಲ ಆರಾಮವೇ? ಅಯ್ಯೋ, ಏನ್ ಆರಾಮ್ ವೈದ್ಯರೇ. ಆರಾಮಾಗಿದ್ರೆ ನಿಮ್ ಹತ್ರ ಯಾರು ಬರ್ತಾರೆ? ಆಹಾ, ನೀವು ಹೇಳಿದ್ದು ನಿಜ. ಏನೋ ಸಮಸ್ಯೆ ಇದ್ದರೆ ಮಾತ್ರ ಜನರು ನನ್ನ ಹತ್ರ ಬರೋದು. ಸರಿ, ಏನು ಹೇಳಿ ನಿಮ್ಮ ಸಮಸ್ಯೆ? ವೈದ್ಯರೇ, ನಂಗೇನು ಸಮಸ್ಯೆ ಇಲ್ಲ. ಎಲ್ಲ ಸಮಸ್ಯೆ ನನ್ ಗಂಡಂದು. ಅವರು ಪ್ರತಿದಿನ ಜೋರಾಗಿ ಗೊರಕೆ ಹೊಡಿತಾರೆ. ಅವರ ಗೊರಕೆ ಶಬ್ದದಿಂದ ನಂಗೆ ನಿದ್ರೆನೇ ಇಲ್ಲ. ಅವರನ್ನೇ ನಿಮ್ಮ ಬಳಿ ಕರ್ಕೊಂಡ್ ಬರ್ಬೇಕಿತ್ತು. ಆದ್ರೆ ಅವರು ಇದಕ್ಕೆ ಒಪ್ಪಲ್ಲ. ಅದಕ್ಕೆ ನಾನೇ ಬಂದೆ. ಗೊರಕೆ ನಿಲ್ಲೋಕೆ ಏನಾದ್ರೂ ಔಷಧಿ ಇದ್ರೆ ಕೊಡಿ. ಔಷಧಿ ಕೊಡಬಹುದು, ಆದರೂ ಒಂದು ಸಲ ಶಂಕರನ ನೋಡಬೇಕಾಗುತ್ತೆ. ಇವತ್ತು ರಾತ್ರಿ ನಾನೇ ನಿಮ್ಮ ಮನೆಗೆ ಬರ್ತೀನಿ. ಶಂಕರ ನಿದ್ದೆ ಮಾಡ್ತಾ ಇರುವಾಗ, ಗೊರಕೆ ಹೊಡಿತಾ ಇರುವಾಗನೇ ಬರ್ತೇನೆ. ಅದರಂತೆ ವೈದ್ಯರು ಆ ದಿನ ರಾತ್ರಿ ಮನೆಗೆ ಬಂದ್ರು. ನೋಡಿದ್ರ ವೈದ್ಯರೇ, ಎಷ್ಟು ಜೋರಾಗಿ ಗೊರಕೆ ಹೊಡಿತಾ ಇದ್ದಾರೆ. ಈ ಶಬ್ದ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಮನೆಯ ಗೋಡೆಗಳೆಲ್ಲ ಬಿರುಕು ಬಿಡ್ತಾ ಇದೆ. ನೋಡಮ್ಮ ಪಾರ್ವತಿ, ಇದು ಸಾಮಾನ್ಯವಾದ ಗೊರಕೆ ಅಲ್ಲ. ಇದು ಗೊರಕೆ ರಾಕ್ಷಸನ ಗೊರಕೆ. ಅಂದ್ರೆ ನಿನ್ನ ಗಂಡನ ಮೂಗಿನ ಒಳಗೆ ಗೊರಕೆ ರಾಕ್ಷಸ ಇದ್ದಾನೆ. ಅವನು ಪ್ರತಿ ರಾತ್ರಿ ಮಾಡೋ ಶಬ್ದದಿಂದ ಈ ರೀತಿ ಗೊರಕೆ ಬರ್ತಾ ಇದೆ. ಅಯ್ಯೋ ಹೌದಾ? ಭಗವಂತ, ಏನು ಹೀಗಾಗ್ಬಿಡ್ತಲ್ಲ. ವೈದ್ಯರೇ, ಇದಕ್ಕೆ ಏನು ಪರಿಹಾರ ಇಲ್ವಾ? ಆ ರಾಕ್ಷಸನ ಕೊಲ್ಲೋದು ಹೇಗೆ? ಇದನ್ನ ನನ್ನ ಗಂಡನಿಗೆ ಹೇಳ್ಬೇಕಲ್ಲ. ಸಮಾಧಾನ ಸಮಾಧಾನ, ಹೆದರಬೇಡಮ್ಮ. ಇದಕ್ಕೆ ನನ್ನ ಹತ್ರ ಪರಿಹಾರ ಇದೆ. ನಾನು ನಿನ್ನ ಗಂಡನ ಮೂಗಿನೊಳಗೆ ಹೋಗ್ತೀನಿ. ಆಮೇಲೆ ಈ ಔಷಧಿ ರಾಕ್ಷಸನ ಮೇಲೆ ಹಾಕ್ತೀನಿ. ಆಗ ರಾಕ್ಷಸ ಸತ್ತು ಹೋಗ್ತಾನೆ. ಆಮೇಲೆ ಯಾವುದೇ ಗೊರಕೆ ಶಬ್ದ ಬರುವುದಿಲ್ಲ. ಸರಿ ವೈದ್ಯರೇ, ಹಾಗೆ ಮಾಡಿ. ನಿಮ್ಮಿಂದ ಬಹಳ ಉಪಕಾರ ಆಗುತ್ತೆ. ಅದರಂತೆ ವೈದ್ಯರು ಮಾಂತ್ರಿಕ ಮಾತ್ರೆಯನ್ನ ಬಳಸಿ ದೇಹವನ್ನ ಚಿಕ್ಕದು ಮಾಡಿಕೊಂಡು ಶಂಕರನ ಮೂಗಿನೊಳಗೆ ಪ್ರವೇಶ ಮಾಡಿದ್ರು. ಮೂಗಿನೊಳಗೆ ರಾಕ್ಷಸನ ಅಟ್ಟಹಾಸ ಎಲ್ಲೆ ಮೀರಿತ್ತು. ಎಲ್ಲವೋ ವೈದ್ಯ, ನನ್ನನ್ನೇ ಸಾಯಿಸೋಕೆ ಬಂದ್ಯಾ? ನಂಗೆ ಇಲ್ಲಿಂದಲೇ ನಿನ್ನ ಮಾತೆಲ್ಲ ಕೇಳಿಸ್ತಾ ಇತ್ತು. ನಿನ್ನ ಯಾವುದೇ ಉಪಾಯ ಫಲಿಸಲ್ಲ. ಏ ರಾಕ್ಷಸ, ನೀನು ಶಂಕರನಿಗೆ ಎಷ್ಟು ತೊಂದರೆ ಕೊಡ್ತಾ ಇದ್ದೀಯಾ? ನಿನ್ನಂಥ ಎಷ್ಟೋ ರಾಕ್ಷಸರನ್ನು ನಾನು ಸಾಯಿಸಿ ಆಗಿದೆ. ನೀನೆಲ್ಲ ಯಾವ ಲೆಕ್ಕ? ನೋಡು ನಿಂಗೆ ಏನು ಮಾಡ್ತೀನಿ ಅಂತ. ಈಗ ನಾನು ಏನು ಮಾಡ್ತೀನಿ ಅಂತ ನೋಡು. ರಾಕ್ಷಸ ಕೂಡಲೇ ತನ್ನ ಜಾದೂ ಶಕ್ತಿಯನ್ನ ವೈದ್ಯನ ಮೇಲೆ ಪ್ರಯೋಗ ಮಾಡ್ತಾನೆ. ಇದರಿಂದಾಗಿ ವೈದ್ಯನಿಗೆ ಅಲ್ಲಿಯೇ ನಿದ್ರೆ ಬಂದುಬಿಡ್ತು. ನನ್ನನ್ನು ಕೊಲ್ಲೋಕೆ ಬಂದವರಿಗೆ ಇದೇ ಶಿಕ್ಷೆ. ಇನ್ನು ಶಾಶ್ವತವಾಗಿ ವೈದ್ಯ ನಿದ್ರೆ ಮಾಡಬೇಕಾಗುತ್ತೆ. ಈ ನಿದ್ರೆಯಿಂದ ವೈದ್ಯನಿಗೆ ಬಿಡುಗಡೆಯೇ ಇಲ್ಲ. ಪಾರ್ವತಿಗೆ ಕಾದು ಕಾದು ಸಾಕಾಗಿ ಹೋಗಿತ್ತು. ಅಲ್ಲ, ವೈದ್ಯರು ಹೋಗಿ 4 ಗಂಟೆ ಆಯ್ತು, ಇನ್ನೂ ಹೊರಗೆ ಬಂದಿಲ್ಲ ಅಂದ್ರೆ ಏನೋ ಸಮಸ್ಯೆ ಆಗಿದೆ. ಇನ್ನು ನಾನೇ ಹೋಗಿ ನೋಡ್ಬೇಕು. ಅದರಂತೆ ಪಾರ್ವತಿ ಕೂಡ ಮಾಂತ್ರಿಕ ಮಾತ್ರೆಯನ್ನ ಬಳಸಿ ದೇಹವನ್ನ ಚಿಕ್ಕದು ಮಾಡಿಕೊಂಡು ಶಂಕರನ ಮೂಗನ್ನ ಪ್ರವೇಶ ಮಾಡಿದಳು. ಅರೆ, ನೀನ್ಯಾರು? ಓಹೋ, ನೀನು ಪಾರ್ವತಿ ಅಲ್ವಾ? ಹೌದು, ನಾನು ಪಾರ್ವತಿ. ನಿನ್ನಿಂದಾಗಿ ನನ್ನ ಗಂಡನಿಗೆ ತುಂಬಾ ಸಮಸ್ಯೆ ಆಗಿದೆ.
ನಂಗೂ ನಿದ್ರೆ ಇಲ್ಲ. ನೀನೀಗ ಸುಮ್ನೆ ಹೋಗ್ತೀಯೋ ಅಥವಾ ನಿಂಗೊಂದು ಗತಿ ಕಾಣಿಸ್ಬೇಕೋ? ನಂಗೆ ಗತಿ ಕಾಣಿಸೋಕೆ ಬಂದ ವೈದ್ಯ ನೋಡು ಇಲ್ಲೇ ಮಲಗ್ಬಿಟ್ಟಿದ್ದಾನೆ. ಇನ್ನು ನಾನು ಸಾಯೋವರೆಗೂ ಅವನು ಎದ್ದೇಳೋಕೆ ಆಗಲ್ಲ. ನಿನ್ನ ಕತೆನೂ ಹೀಗೇನೆ ಆಗುತ್ತೆ, ನೋಡ್ತಾ ಇರು. ಏ ಗೊರಕೆ ರಾಕ್ಷಸ, ಅವರು ವೈದ್ಯರು. ಅವರ ಬಳಿ ಇಲ್ಲದ ಆಯುಧ ನನ್ನ ಬಳಿ ಇದೆ. ಇದರಿಂದ ಹೊಡೆದರೆ ನೀನು ಚೂರ್ ಚೂರಾಗಿ ಸತ್ತು ಹೋಗ್ತೀಯ. ಓಹೋ ಹೌದಾ? ಯಾವುದಪ್ಪ ಆಯುಧ? ನಾನು ನೋಡ್ಲೇ ಇಲ್ಲ. ಇದು ಎಲ್ಲ ಮಹಿಳೆಯರ ಆಯುಧ, ಚಪಾತಿ ಮಾಡುವ ಲಟ್ಟಣಿಗೆ. ಇದರಿಂದ ನಿನ್ನ ಗತಿ ಏನಾಗುತ್ತೆ ಅಂತ ನೋಡ್ತಿರು. ಕೂಡಲೇ ಪಾರ್ವತಿ ಲಟ್ಟಣಿಗೆಯಿಂದ ಗೊರಕೆ ರಾಕ್ಷಸನ ತಲೆಗೆ ಹೊಡೆದಾಗ ಆ ರಾಕ್ಷಸ ಅಲ್ಲೇ ಸತ್ತು ಬಿದ್ದ. ನಂತರ ವೈದ್ಯರು ಹಾಗೂ ಪಾರ್ವತಿ ಅಲ್ಲಿಂದ ಹೊರಗೆ ಬಂದ್ರು. ಪಾರ್ವತಿ ಹಾಗೂ ವೈದ್ಯರು ಮಾಡಿದ ಈ ಸಾಹಸದ ಕಾರ್ಯ ಶಂಕರನಿಗೆ ಮಾತ್ರ ಗೊತ್ತೇ ಆಗ್ಲಿಲ್ಲ. ಪಾರ್ವತಿ ಕೂಡ ಇದನ್ನ ಶಂಕರನಿಗೆ ಹೇಳಲಿಲ್ಲ. ಆ ದಿನದಿಂದ ಪಾರ್ವತಿ ನೆಮ್ಮದಿಯಾಗಿ ನಿದ್ರೆ ಮಾಡೋ ಹಾಗಾಯ್ತು.